ನನ್ ಚಂದ್ರನಿಗೆ ಏನೋ ಆಗಿದೆ. ಯಾವುದೋ ದೊಡ್ಡ ತೊಂದರೆಗಳಿದೆ ಅಂತ ನನ್ನ ಮನಸ್ಸು ಹೇಳುತ್ತಿದೆ. ಬನ್ನಿ, ಅವನ ಎದುರೊಳಗೆ ಹೋಗೋಣ. ಮಹಾಪ್ರಭು, ಪ್ರಜಾಪತಿಯನ್ನು ತಡೆದಿದ್ದುದರ ಕಾರಣ ಏನಾಯಿತು ನೋಡಿದಿರಾ? ಜಗತ್ತನ್ನೇ ಕಾಪಾಡುವ ತಂದೆ ನೀವು, ಇದನ್ನೆಲ್ಲ ಲೆಕ್ಕಿಸದೆ ಸುಮ್ಮನೆ ಕೂತಿದ್ದೀರಲ್ಲ, ಏಕಾಂಗಿಯಾಗಿದ್ದೀರಲ್ಲ, ಏನಾದರೂ ಮಾಡಿ ಪ್ರಭು. ಮಾಡುವುದಾದರೆ ನಿಮ್ಮಿಂದ ಮಾತ್ರ ಸಾಧ್ಯ. ಪ್ರಭು, ಮಹಾಮಂಡಲದಲ್ಲಿ ನಿಮಗೆ ಅವಮಾನಿಸಲಾಯಿತು. ಶಾಪ ಕೊಟ್ಟು ನಿಮ್ಮ ಪೂಜೆ ಅರ್ಚನೆ ಅಧಿಕಾರವನ್ನು ಕಿತ್ತುಕೊಂಡರು. ಸತಿ ಮತ್ತು ನಿಮ್ಮ ನಡುವೆ ದಕ್ಷ ರೇಖೆಯನ್ನು ಎಳೆದರು. ಏನನ್ನೆಲ್ಲ ಮಾಡಿದರು ನೀವು ಒಂದು ಬಾರಿಯೂ ಉತ್ತರ ಕೊಡಲಿಲ್ಲವಲ್ಲ, ಏನೂ ಮಾಡಲಿಲ್ಲವಲ್ಲ. ನಾನು ಹೀಗೆ ಹೇಳುತ್ತಿದ್ದೇನೆ ಎಂದು ತಪ್ಪು ತಿಳಿದುಕೊಳ್ಳಬೇಡಿ ಪ್ರಭು. ನೀವು ಹೀಗೆ ಸುಮ್ಮನೆ ಇರುವುದರಿಂದಲೇ ಆ ದಕ್ಷನು ಹೀಗೆ ಮಾಡುತ್ತಿರುವುದು, ಅವನ ಅಹಂಕಾರ ಹೆಚ್ಚುತ್ತಿರುವುದು. ಮಹಾದೇವ, ನೀವು ಅವರನ್ನು ತಡೆಯದೆ ಹೋದರೆ ಜಗತ್ತು ವಿನಾಶವಾಗುವುದು ಕಟ್ಟಿಟ್ಟ ಬುತ್ತಿ. ಏನಾದರೂ ಮಾಡಿ ಪ್ರಭು, ಏನಾದರೂ ಮಾಡಿ. ಈಗ ಚಂದ್ರನಿಗೆ ಶಾಪವನ್ನು ಕೊಟ್ಟಿದ್ದಾರೆ. ಚಂದ್ರನಿಲ್ಲದೆ ಸೃಷ್ಟಿಯು ಏರುಪೇರಾಗಿ ಜಗತ್ತು ವಿನಾಶವಾಗುವುದು ಖಂಡಿತ. ಮಹಾದೇವ, ಏನಾದರೂ ಮಾಡಿ. ಮಾಡುವುದಾದರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಇದುವರೆಗೂ ಪ್ರಜಾಪತಿ ನನ್ನ ಬಗ್ಗೆ ಏನೇನೋ ಮಾತಾಡಿದರು, ನಾನು ಮೌನವಾಗಿದ್ದೆ. ಏಕೆಂದರೆ ನನ್ನ ಮನಸ್ಸಿನಲ್ಲಿ ಅವರಿಗೆ ಯಾವ ಮಹತ್ವವೂ ಇರಲಿಲ್ಲ. ಅವರ ಕುಟುಂಬದ ವಿಚಾರದಲ್ಲಿ ನಾನು ತಲೆ ಹಾಕಲಿಲ್ಲ, ಅವರ ಯಾವುದೇ ನಿರ್ಧಾರವನ್ನು ವಿರೋಧಿಸಲಿಲ್ಲ. ಏಕೆಂದರೆ ಅದು ಅವರ ವೈಯಕ್ತಿಕ ನೆಲೆಯಲ್ಲಿ ನಡೆಯುವ ವಿಷಯ. ಆದರೆ ಸೃಷ್ಟಿ ಮತ್ತು ಪ್ರಕೃತಿಯನ್ನು ಏರುಪೇರು ಮಾಡುವುದು ಅವರ ಅಧಿಕಾರವನ್ನು ಮೀರಿದ ವಿಷಯ. ಯಾರಾದರೂ ತಮ್ಮ ಅಧಿಕಾರದ ಮಿತಿಯನ್ನು ಬಿಟ್ಟು ಅಹಂಕಾರವನ್ನು ಪೂರೈಸಿಕೊಳ್ಳಲು ಹೆಜ್ಜೆ ಇಟ್ಟರೆ ಅವರ ವಿನಾಶ ಅನಿವಾರ್ಯ. ದಕ್ಷನ ಸಂಹಾರ ಆಗಲೇಬೇಕು. ಸೃಷ್ಟಿಯನ್ನು ಕಾಪಾಡಲು, ಏರುಪೇರು ಆಗದಂತೆ ನೋಡಿಕೊಳ್ಳಲು ದಕ್ಷನ ಕೊನೆಯಾಗಲೇಬೇಕು. ದೇವರ್ಷಿ, ಏನಾದರೂ ಮಾಡಿ. ಮಹಾದೇವ ಈ ಸ್ಥಿತಿಗೆ ತಲುಪಿದರೆ ಅವರು ಏನು ಮಾಡಬಲ್ಲರು ಎಂದು ನನಗೂ ನಿಮಗೂ ತಿಳಿದಿದೆ. ಪ್ರಳಯವಾಗಕ್ಕೂ ಮೊದಲು ಏನಾದರೂ ಮಾಡಿ ದೇವರ್ಷಿ. ನಂದಿ, ಮಹಾದೇವ ಈ ರೂಪ ಧರಿಸಿದ ಮೇಲೆ ಅವರನ್ನು ತಡೆಯಲು ಸಾಧ್ಯವೇ ಇಲ್ಲ. ಏನಾದರೂ ಒಂದು ಮಾರ್ಗವಿರಲೇಬೇಕು. ಒಂದು ಉಪಾಯವಿದೆ. ಮಹಾದೇವ ವಿನಾಶ ಮಾಡುವುದನ್ನು ತಡೆಯಲು ಒಬ್ಬರಿಗೆ ಮಾತ್ರ ಸಾಧ್ಯ, ಅದು ಭಗವಾನ್ ವಿಷ್ಣುವಿನಿಂದ ಮಾತ್ರ ಸಾಧ್ಯ. ನಾನು ಸಮಯ ವ್ಯರ್ಥ ಮಾಡದೆ
ಭಗವಾನ್ ವಿಷ್ಣುವಿನ ಹತ್ರ ಹೋಗುತ್ತೇನೆ. ನಾರಾಯಣ, ನಾರಾಯಣ, ನಾರಾಯಣ. ಪ್ರಭು ನಾರಾಯಣ, ನಾರಾಯಣ. ಭಗವಂತ ವಂದನೆ, ಮಾತೆ ವಂದನೆ. ಭಗವಂತ, ನಿಮ್ಮ ಹತ್ತಿರ ಪರಿಹಾರ ಸಿಕ್ಕದ ಸಮಸ್ಯೆ ಯಾವುದೂ ಇಲ್ಲ. ಎಲ್ಲ ಜ್ಞಾನಗಳನ್ನು ಹೊಂದಿದವರು ನೀವು. ನಿಮ್ಮ ಲೀಲೆಗಳು ಅನಂತ. ನಿಮ್ಮ ತಿಳುವಳಿಕೆಯನ್ನು ಮೀರಿ ಯಾವ ವಿಷಯವೂ ಇಲ್ಲ. ಏಕೆಂದರೆ ಎಲ್ಲ ಲೋಕಗಳ ಹಿತರಕ್ಷಕರು ನೀವು. ನಿಮ್ಮನ್ನು ಮೀರಿ ಯಾವ ಶಕ್ತಿಯೂ ಇಲ್ಲ. ಪ್ರಭು, ಎಲ್ಲವೂ ಪ್ರಳಯದಲ್ಲಿ ಸರ್ವನಾಶವಾಗುವ ಹಾಗೆ ಕಾಣುತ್ತಿದೆ. ಅದರ ಬಗ್ಗೆ ನೀವು ಏನನ್ನೂ ಮಾಡುತ್ತಿಲ್ಲವಲ್ಲ, ಏಕೆ ಸುಮ್ಮನಿದ್ದೀರಿ? ಇಂತಹ ಕಷ್ಟದ ಸಮಯದಲ್ಲೂ ನೀವು ನಗುತ್ತಿದ್ದೀರಲ್ಲ. ಈ ಸಮಸ್ಯೆಗೆ ಆಗಲೇ ನಿಮ್ಮ ಮನಸ್ಸಿನಲ್ಲಿ ಪರಿಹಾರ ಸಿಕ್ಕಿರುವ ಹಾಗೆ ಕಾಣುತ್ತದೆ. ಒಂದು ಉಪಾಯವಿದೆ. ನಾನು ಮತ್ತು ಬ್ರಹ್ಮದೇವ ಜೊತೆಯಾಗಿ ಮಹಾದೇವನ ಪೂಜೆ ಮಾಡಿದರೆ ಮಹಾದೇವನ ಸಿಟ್ಟು ಇಳಿಯಲು ಸಾಧ್ಯವಿದೆ. ಆದರೆ ಈ ಪರಿಹಾರ ಈಗ ಉಪಯೋಗವಿಲ್ಲ. ಏಕೆ ಪ್ರಯೋಜನವಿಲ್ಲ? ಮಹಾದೇವನಿಗೆ ಪೂಜೆ ಸಲ್ಲಬಾರದು ಎಂದು ದಕ್ಷ ಶಾಪ ಕೊಟ್ಟಿದ್ದನ್ನು ಮರೆತು ಬಿಟ್ಟರೇನು? ಹಾಗಾದರೆ ಈ ಪ್ರಳಯವನ್ನು ತಡೆಯಲು ನಿಮ್ಮಿಂದನೂ ಸಾಧ್ಯವಿಲ್ಲವೇನು? ಹಾಗೆ ಅಂದುಕೊಳ್ಳಬಹುದು. ಪ್ರಭು, ಶಾಂತರಾಗಿ ಪ್ರಭು, ಸ್ವಲ್ಪ ಯೋಚಿಸಿ. ಸತೀದೇವಿ ನಿಮ್ಮ ಪತ್ನಿಯಲ್ಲವೇ? ನಿಮ್ಮ ಕೋಪದ ಪರಿಣಾಮ ಅವರ ಮೇಲೂ ಬೀರಬಲ್ಲದು. ಯೋಚಿಸಿ ಪ್ರಭು, ಯೋಚಿಸಿ. ಶಾಂತರಾಗಿ ಪ್ರಭು, ಶಾಂತರಾಗಿ. ಏನು ತಳಮಳ ಇದು? ಏನು ಸಂಕಟ, ಏನು ಹೆದರಿಕೆ, ಆತಂಕ ಆಗುತ್ತಿದೆ. ಏನೋ ಕೆಟ್ಟದ್ದು ನಡೆಯುತ್ತಿರುವ ಹಾಗೆ. ನನಗಂತೂ ನನ್ನ ತಂದೆ ಚಂದ್ರನ ವಿಷಯದಲ್ಲಿ ಹೇಗೆ ನಡೆದುಕೊಂಡರು ಎನ್ನುವುದೇ ಚಿಂತೆಯಾಗಿದೆ. ಅವರನ್ನು ಕ್ಷಮಿಸಿ ಬಿಡಿ ಅಪ್ಪ, ಅವರಿಗೆ ಇಂತಹ ಶಿಕ್ಷೆ ಕೊಡಬೇಡಿ. ಅವರು ಕೊಟ್ಟ ಎಲ್ಲ ಕಷ್ಟಗಳನ್ನು, ನೋವನ್ನು ನಾನು ಸಹಿಸಿಕೊಂಡು ಬದುಕುಬಲ್ಲೆ. ಆದರೆ ಅವರಿಲ್ಲದೆ ಬದುಕುವ ನೋವನ್ನು ನಾನು ಎಂದಿಗೂ ಸಹಿಸಿಕೊಳ್ಳಲಾರೆ. ಅವನಿಗೆ ಈ ದುರ್ಗತಿಯನ್ನು ತಂದಿಟ್ಟಿದ್ದು ನಾನು ಎಂದು ನಿನಗೆ ಅನಿಸುತ್ತಿದೆಯೇನು? ಅವನಿಗೆ ಒಂದು ಅವಕಾಶವನ್ನು ಕೊಟ್ಟೆ, ಆದರೆ ಅಹಂಕಾರದಿಂದ ಅದನ್ನು ತಿರಸ್ಕರಿಸಿದ. ಅಹಂಕಾರವೇ ಅವನಿಗೆ ಈ ಕೆಡಕನ್ನು ತಂದಿದೆ. ನನ್ನ ನಿಯಮಗಳನ್ನು ಮುರಿದವರಿಗೆ ಇದೇ ಗತಿ. ಚಂದ್ರ, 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 ಏನಾಯ್ತು ಮಗು? ಏಳು, ಏಳು ಮೇಲೆ ಚಂದ್ರ, ಎದ್ದು ನಿಲ್ಲು ಮಗು. ಈಗೇಕೆ ಮಾಡಿದರಿ ಪ್ರಜಾಪತಿ? ನನ್ನ ಮಗನಿಗೆ ಏಕೆ ಶಾಪ ಕೊಟ್ಟಿರಿ?
ಒಬ್ಬ ತಾಯಿಯಿಂದ ಅವಳ ಮಗನನ್ನು ಕಸಿಯುವ ಪ್ರಯತ್ನ ಮಾಡಬೇಡಿ ಪ್ರಜಾಪತಿ. ಅವನೇನಾದರೂ ತಪ್ಪು ಮಾಡಿದರೆ ಅದರ ಶಿಕ್ಷೆ ನನಗೆ ಕೊಡಿ. ಆದರೆ ಅವನ ಪ್ರಾಣ ಅವನಿಗೆ ಕೊಟ್ಟು ಬಿಡಿ ಪ್ರಜಾಪತಿ. ಪ್ರಜಾಪತಿ ದಕ್ಷ ಕೊಟ್ಟ ಶಾಪವನ್ನು ಹಿಂದೆ ಪಡೆಯಲು ಸಾಧ್ಯವೇ ಇಲ್ಲ. ಆದರೆ ಅಂತ ಶಾಪ ಕೊಡುವ ಅವಶ್ಯಕತೆ ಆದರೂ ಏನಿತ್ತು? ಅವನು ಮಾಡಿದ ತಪ್ಪಾದರೂ ಏನು? ತನ್ನ ಅಹಂಕಾರದಿಂದ ಯಾವುದು ಸರಿ ಯಾವುದು ತಪ್ಪು ಅನ್ನುವುದನ್ನೇ ಮರೆತಿದ್ದ ಅವನು. ಈ ಲೋಕಕ್ಕೆ ಒಂದು ಕೆಟ್ಟ ಉದಾಹರಣೆಯಾಗಿದ್ದ. ಜಗತ್ತಿನ ಉದ್ಧಾರಕ್ಕಾಗಿ ಅವನ ವಿನಾಶ ಅನಿವಾರ್ಯವಾಯಿತು. ವಿವೇಚನೆಯನ್ನು ಕಳೆದುಕೊಂಡಿರುವವನು ಅವನಲ್ಲ ಪ್ರಜಾಪತಿ, ನೀವು. ನಿಮ್ಮ ಅಹಂಕಾರದಲ್ಲಿ ನೀವು ಕಳೆದು ಹೋಗಿದ್ದೀರಿ. ಈ ಜಗತ್ತಿನ ಆಗು ಹೋಗುಗಳನ್ನೆಲ್ಲ ನೋಡಿಕೊಳ್ಳುವ ಹೊಣೆ ನಿಮ್ಮ ಮೇಲಿತ್ತು. ಆದರೆ ಚಂದ್ರನಿಗೆ ಶಾಪವನ್ನು ಕೊಟ್ಟು ಅದೆಲ್ಲವನ್ನು ಮರೆತಿದ್ದೀರಿ ನೀವು. ಹಾಗಿರುವಾಗ ಒಂದು ಶಾಪವನ್ನು ನಿಮ್ಮೊಳಗೆ ಕುದಿಯುತ್ತಿರುವ ಅಹಂಕಾರಕ್ಕೂ ಕೊಡಲಿಲ್ಲಬೇಕೆ ನೀವು? ಈ ಜಗತ್ತಿನ ಉದ್ಧಾರಕ್ಕಾಗಿ ನಿಮ್ಮ ಅಹಂಕಾರವನ್ನು ಬುಡ ಸಮೇತ ಕಿತ್ತೊಗೆಯುವುದು ಈಗ ಅನಿವಾರ್ಯವಾಗಿದೆ. ಅಯ್ಯೋ, ನನ್ನ ಮಗನಿಗೆ ಯಾವ ಕೆಟ್ಟ ದೃಷ್ಟಿ ಬಿತ್ತಪ್ಪ? ಅವನಿಗೆ ಈ ದುರ್ಗತಿ ಬಂತಲ್ಲ. ಸ್ವಾಮಿ, ನನ್ನ ಮಗನನ್ನು ಈ ಶಾಪದಿಂದ ಮುಕ್ತಿಗೊಳಿಸುವುದಕ್ಕೆ ಯಾವ ದಾರಿಯೂ ಇಲ್ಲವೇ? ಚಂದ್ರನನ್ನು ಈ ಶಾಪದಿಂದ ಮುಕ್ತಿಗೊಳಿಸಲು ಒಂದು ಉಪಾಯವಿದೆ. ಮಹಾ ಮೃತ್ಯುಂಜಯ ಮಂತ್ರ. ಮಾರ್ಕಂಡೇಯ ಋಷಿಗಳು ಈ ಮಂತ್ರವನ್ನು ಜಪಿಸಿ ಅದನ್ನು ಪಡೆದುಕೊಂಡಿದ್ದಾರೆ. ಅವರು ಈ ಮಂತ್ರವನ್ನು ಜಪಿಸಿ ತಮ್ಮ ಸಾವನ್ನೇ ಗೆದ್ದಿದ್ದಾರೆ ಎಂದು ಕೇಳಿದ್ದೆ. ಆಗ ಅವರಿಗೆ ವರವನ್ನು ಕೊಟ್ಟು ಮಹಾದೇವ ಹೇಳಿದರಂತೆ, ಯಾರು ಈ ಮಂತ್ರವನ್ನು ಜಪಿಸುತ್ತಾರೋ ಅವರಿಗೆ ಅಕಾಲ ಮೃತ್ಯು ಎಂದಿಗೂ ಬರುವುದಿಲ್ಲ ಎಂದು. ಆದರೆ ಮಾರ್ಕಂಡೇಯ ಋಷಿಗಳು ಆ ಮಂತ್ರವನ್ನು ಈವರೆಗೂ ಯಾರಿಗೂ ಹೇಳಿಕೊಟ್ಟಿಲ್ಲ. ಆದರೆ ನಾವು ಅವರ ಬಳಿ ಹೋಗಿ ಬೇಡಿಕೊಂಡು ಆ ಮಂತ್ರವನ್ನು ಜಪಿಸಿದರೆ ಚಂದ್ರನ ಈ ಅಕಾಲ ಮೃತ್ಯುವನ್ನು ತಡೆಯಬಹುದು. ಅಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ? ನನಗೆ ಯಾಕೋ ಬಹಳ ಸಂಕಟವಾಗುತ್ತಿದೆ. ಇನ್ನೂ ಸಮಾಧಾನ ಸಿಗಲಿಲ್ಲವೇ ಸತಿ ನಿನಗೆ? ಇನ್ನೂ ಎಷ್ಟು ಜನರಿಗೆ ಹೀಗೆ ತೊಂದರೆ ಕೊಡಬೇಕು ಎಂದುಕೊಂಡಿದ್ದೀಯ ನೀನು? ಎಲ್ಲರೂ ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಕ್ಕೆ ಇದೇನು ನೀನು ಕೊಡುವ ಉಡುಗೊರೆ? ಚಂದ್ರನ ಪ್ರಾಣವನ್ನಂತೂ ತೆಗೆದುಕೊಂಡು ಬಿಟ್ಟೆ ಸತಿ ನೀನು. ಇನ್ನೂ ಎಷ್ಟು ಜನರ ಪ್ರಾಣವನ್ನು ತೆಗೆದುಕೊಳ್ಳಬೇಕು ಎಂದುಕೊಂಡಿದ್ದೀಯ? ಇದು ಏನು ಹೇಳುತ್ತಿದ್ದೀರಿ ನೀವು? ನಿಜವನ್ನೇ ಹೇಳುತ್ತಿದ್ದೇನೆ ಸತಿ. ನಾನು ನಿನ್ನ ಈ ಕೆಟ್ಟ ಧೈರ್ಯ, ನಾಚಿಕೆ, ಕೇಡಿತನವನ್ನು ನೋಡಿ ಚಂದ್ರನು ಅದೇ ಸಾಹಸಕ್ಕೆ ಕೈ ಹಾಕಿದ. ಪ್ರಜಾಪತಿಯ ಆದೇಶ ಧಿಕ್ಕರಿಸಿದ. ಪ್ರಜಾಪತಿಗಳಿಗೆ ಇನ್ನೇನು ಮಾಡಲು ಸಾಧ್ಯವಿತ್ತು ಸತಿ? ಅನಿವಾರ್ಯವಾಗಿ ಚಂದ್ರನಿಗೆ ಶಾಪ ಕೊಟ್ಟರು. ನಿನ್ನ ಬಗ್ಗೆ ನನಗೆ ಎಷ್ಟು ಹೆಮ್ಮೆ ಇತ್ತು ಸತಿ, ಆದರೆ ಈಗ ನಾಚಿಕೆ ಆಗುತ್ತಿದೆ.
ಎಷ್ಟು ಜನರ ದುಃಖಕ್ಕೆ ಕಾರಣಳಾದ ಸತಿ ನೀನು. ಇಂತಹ ಮಗಳನ್ನು ಹೆತ್ತ ದುರದೃಷ್ಟವಂತ ತಾಯಿ ನಾನು. ಅಮ್ಮ ಹಾಗೆ ಹೇಳಬೇಡಿ. ಅಮ್ಮ ನಿಲ್ಲಿ, ದಯವಿಟ್ಟು ನಿಲ್ಲಿ, ನನ್ನ ಮಾತನ್ನು ಕೇಳಿ, ಮಾತಾಡಿ ನನ್ನ ಜೊತೆ ಅಮ್ಮ. ನಾನು ನನ್ನ ತಂದೆ ಹಾಕಿದ ಬೆಂಕಿಯ ಗೆರೆಯೊಳಗೆ ಸುಟ್ಟು ಬೂದಿಯಾಗುವೆನೆ ವಿನಃ ನಿಮ್ಮ ಸಹಾಯವನ್ನು ಎಂದೂ ಕೇಳುವುದಿಲ್ಲ. ಹೋಗಿ, ನಿಮ್ಮನ್ನು ಎಂದೂ ಕರೆಯುವುದಿಲ್ಲ ಎಂದು ಹೇಳಿದ್ದೆ ನಾನು. ಆದರೆ ನನ್ನ ಸಲುವಾಗಿ ಅಲ್ಲ, ಚಂದ್ರನ ಪ್ರಾಣ ರಕ್ಷಣೆಗಾದರೂ ಬೇಗ ಬನ್ನಿ, ಬನ್ನಿ, ದಯವಿಟ್ಟು ಬನ್ನಿ. ಮೊದಲೇ ದಕ್ಷನನ್ನು ನೀವು ತಡೆದಿದ್ದರೆ ಪರಿಸ್ಥಿತಿ ಇಷ್ಟು ಕೆಟ್ಟು ಹೋಗುತ್ತಿರಲಿಲ್ಲ. ನಾರದ, ಇದು ಅಪವಾದ ಹೊರಿಸುವ ಸಮಯವಲ್ಲ, ಇರುವ ಸಮಸ್ಯೆಗೆ ಉತ್ತರ ಹುಡುಕುವ ಸಮಯ. ಆದರೆ ಸಮಸ್ಯೆಗೆ ಪರಿಹಾರ ಹುಡುಕುವ ಮಾರ್ಗವನ್ನು ದಕ್ಷ ಮುಚ್ಚಿ ಹಾಕಿಬಿಟ್ಟಿದ್ದಾನಲ್ಲ. ಮಹಾದೇವನಿಗೆ ಶಾಪ ಕೊಟ್ಟು ಅವರನ್ನು ಪೂಜೆಯ ಅರ್ಚನೆಗಳಿಂದ ದೂರ ಮಾಡಿಬಿಟ್ಟಿದ್ದಾನಲ್ಲ. ಬ್ರಹ್ಮದೇವ, ನೀವು ಭಗವಾನ್ ವಿಷ್ಣು ಒಟ್ಟಿಗೆ ಸೇರಿ ಶಿವನ ಪೂಜೆ ಮಾಡಿದರೆ ಮಾತ್ರ ಶಿವನ ಕೋಪ ಶಾಂತವಾಗುತ್ತದೆ. ಈಗ ಇದು ಮಾಡುವುದು ಹೇಗೆ ಸಾಧ್ಯ? ಸಾಧ್ಯವಿದೆ. ಈ ಸಮಸ್ಯೆಗೆ ಪರಿಹಾರ ಸಾಧ್ಯವಿದೆ. ದಕ್ಷನು ಶಿವನಿಗೆ ಶಾಪ ಕೊಟ್ಟಾಗ ಶಿವ ಶಕ್ತಿಯಿಂದ ಬೇರೆಯಾಗಿದ್ದರು. ಅಂದರೆ ಶಿವನ ಅರ್ಧ ಭಾಗಕ್ಕೆ ಮಾತ್ರ ಈ ಶಾಪ ತಾಕಿತು. ಶಿವನ ಇನ್ನರ್ಧ ಭಾಗ ಅಂದರೆ ಸತಿಗೆ ಈ ಶಾಪ ತಟ್ಟಲಿಲ್ಲ. ಈಗ ನಾವು ಸತಿಯ ಪೂಜೆಯನ್ನು ಮಾಡಿದರೆ ಶಿವ ಖಂಡಿತವಾಗಿಯೂ ಶಾಂತರಾಗುತ್ತಾರೆ. ಅಷ್ಟೇ ಅಲ್ಲ, ಚಂದ್ರನನ್ನು ಶಾಪದಿಂದ ಮುಕ್ತಗೊಳಿಸುವ ಉಪಾಯವನ್ನು ಶಿವ ಹೇಳಬಹುದು. ದರ್ಶನ ಭಾಗ್ಯ ಕರುಣಿಸಿ ನನ್ನನ್ನು ಧನ್ಯಗೊಳಿಸಿದ್ದೀರಾ. ನನ್ನ ಜೀವನ ಪಾವನವಾಯಿತು. ಇದೇನು ಅನಾಹುತ ಮಾಡಿದ ದಕ್ಷ? ಚಂದ್ರನಿಗೆ ಶಾಪ ಕೊಟ್ಟೆಯ? ಬ್ರಹ್ಮ ನಿನಗೆ ಶಕ್ತಿಗಳನ್ನು ಕೊಟ್ಟಿದ್ದು ಜಗತ್ತಿನ ಆಗುಹೋಗುಗಳನ್ನು ಸರಿಯಾಗಿ ನಡೆಸಲಿಕ್ಕೆ ಹೊರತು ಕೆಡಿಸಲಿಕ್ಕಲ್ಲ. ಆದರೆ ಈಗ ಈ ಶಾಪವನ್ನು ಹಿಂದೆಗೆದುಕೊಳ್ಳುವುದು ಸಾಧ್ಯವಾಗುವುದಿಲ್ಲವಲ್ಲ ಪ್ರಭು. ನಿನ್ನ ಈ ಅಚಾತುರ್ಯತೆಯನ್ನು ಸರಿ ಮಾಡಲಿಕ್ಕೆಂದೇ ನಾನಿಲ್ಲಿಗೆ ಬರಬೇಕಾಯಿತು. ನನ್ನ ಅತಿ ದೊಡ್ಡ ಭಕ್ತನಲ್ಲವೇ ನೀನು? ಚಂದ್ರನಿಗೆ ಶಾಪ ಕೊಡುವ ಮೊದಲು ಚಂದ್ರ ಯಾರೋ ಸಾಮಾನ್ಯ ವ್ಯಕ್ತಿಯಲ್ಲ ಎಂದು ನಿನಗೆ ಗೊತ್ತಿರಬೇಕಿತ್ತು. ಚಂದ್ರನು ನವಗ್ರಹಗಳಲ್ಲಿ ಒಬ್ಬ. ಚಂದ್ರನಿಲ್ಲದೆ ಜಗತ್ತಿನ ಸಮತೋಲನ ಸಾಧ್ಯವಿಲ್ಲ. ಶಾಪ ಹಿಂತಿರುಗಿಸಿಕೊಳ್ಳಲು ನಿನ್ನಿಂದ ಸಾಧ್ಯವಿಲ್ಲದಿದ್ದರೆ ಚಂದ್ರನ ಕೊರತೆಯನ್ನು ನೀನೇ ತುಂಬಬೇಕು ದಕ್ಷ. ಚಂದ್ರ ಸಾಯುವ ಮೊದಲೇ ಚಂದ್ರನ ಜಾಗದಲ್ಲಿ ಮತ್ತೊಂದು ಗ್ರಹವನ್ನು ಸ್ಥಾಪಿಸಬೇಕು. ಹಾಗೆ ಮಾಡಿದರೆ ಮಾತ್ರ ಜಗತ್ತಿನ ಸಮತೋಲನ ಉಳಿಯುತ್ತದೆ ಹಾಗೂ ನಿನ್ನ ಪ್ರತಿಷ್ಠೆಯೂ ನಷ್ಟವಾಗುವುದಿಲ್ಲ. ಭಕ್ತನ ಪ್ರತಿಷ್ಠೆಯಲ್ಲೇ
ಭಗವಂತನ ಪ್ರತಿಷ್ಠೆಯೂ ಅಡಗಿದೆಯಲ್ಲವೇ. ನೀವು ನನ್ನ ಕೈ ಬಿಡುವುದಿಲ್ಲ ಎಂದು ನನಗೆ ಸದಾ ವಿಶ್ವಾಸವಿತ್ತು. ಆದರೆ ಪ್ರಭು, ಈ ಹೊಸ ಗ್ರಹವನ್ನು ನಾನು ಸೃಷ್ಟಿ ಮಾಡುವುದಾದರೂ ಹೇಗೆ? ನಾನು ಹೇಳುತ್ತೇನೆ, ಮನಸ್ಸಿಟ್ಟು ಕೇಳಿಸಿಕೋ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ನೀವು ಯಾವಾಗಲೂ ಸಿದ್ಧ ಎಂದು ನಾನು ಕೇಳಿದ್ದೇನೆ. ಯಾರೇ ಆಗಿರಲಿ, ನಿಮ್ಮ ಸಹಾಯ ಬೇಡಿದರೆ ನೀವು ಇಲ್ಲವೆನ್ನದೆ ಬರುತ್ತೀರಿ ಎಂದು ಇಡೀ ಜಗತ್ತೇ ಹೇಳುತ್ತದೆ. ಹಾಗಿರುವಾಗ ಇಂದು ಯಾಕೆ ಇಷ್ಟು ತಡ ಮಾಡುತ್ತಿದ್ದೀರಿ? ಇಂದು ನಾನು ನಿಮ್ಮನ್ನು ಕರೆಯುತ್ತಿರುವುದು ನನ್ನ ಸಹಾಯಕ್ಕಾಗಿ ಅಲ್ಲ, ಚಂದ್ರನಿಗೆ ಸಹಾಯ ಮಾಡಲೆಂದು. ಅವರ ಪ್ರಾಣರಕ್ಷಣೆಯನ್ನು ಮಾಡಲು ಬನ್ನಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ನನ್ನ ಸಹೋದರಿಯ ಮಾಂಗಲ್ಯ ಉಳಿಸಿಕೊಡಿ ಎಂದು ಬೇಡಿಕೊಳ್ಳುತ್ತಿದ್ದೇನೆ. ಬನ್ನಿ ಮಹಾದೇವ, ಬನ್ನಿ.